ವಾಚನದ ಬಳಿಕ ಅತ್ಯಾಕರ್ಷಕವಾದ ದಫ್ ಪ್ರದರ್ಶನ, ದಫ್ ಸ್ಪರ್ಧೆ ನಡೆಯಲಿದೆ. ಎಲ್ಲ ಟೀಮಿನ ಟೀಮ್ ಮ್ಯಾನೇಜರು ಕಡ್ಡಾಯವಾಗಿ ಗ್ರೀನ್ ರೂಮ್ಗೆ ಈಗಲೇ ಬರಬೇಕು. ಇದು ಮೂರನೇ ಕರೆಯಾಗಿದೆ. ದಫ್ ಸ್ಪರ್ಧಿಗಿರುವಂತಹ ಸ್ಪರ್ಧಾರ್ಥಿಗಳು ಆದಷ್ಟು ಬೇಗ ಗ್ರೀನ್ ರೂಮಿನತ್ತ ಬರಬೇಕು. ಎಲ್ಲ ದಫ್ ಸ್ಪರ್ಧಿಗಿರುವಂತಹ ಸ್ಪರ್ಧಾರ್ಥಿಗಳ ಟೀಮ್ ಮ್ಯಾನೇಜರ್ ಗ್ರೀನ್ ರೂಮಿನತ್ತ ಬರಬೇಕು. ದಫ್ ಸ್ಪರ್ಧೆಗೆ ಇರುವಂತಹ ಸ್ಪರ್ಧಾರ್ಥಿಗಳ ಟೀಮ್ ಮ್ಯಾನೇಜರ್ ಗ್ರೀನ್ ರೂಮಿನತ್ತ ಬರಬೇಕು. ಕ್ವಾಡ್ ಲೆಟರ್ ಬಿ ದಾರುಲ್ ಇರ್ಷಾದ್ನಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳು ದಫ್ ಸ್ಪರ್ಧೆ ಮುಗಿದ ಕೂಡಲೇ ಹೈಸ್ಕೂಲ್ನತ್ತ ತೆರಳಬೇಕು. ಅವರಿಗೆ ವಾಹನ ರೆಡಿಯಾಗಿರುತ್ತದೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ. ಶೀರ್ಷಕತೆ ಮಾನವೀಯತೆಯನ್ನು ಗೌರವಿಸಿ. ಮಾನವೀಯತೆ ಮರೆಮಾಚುತ್ತಿದೆ, ಮಾನವೀಯತೆ ಮರೆಮಾಚುತ್ತಿದೆ. ಅಮಾನವೀಯತೆ ಜನ್ಮ ತಾಳುತ್ತಿದೆ. ಆಧುನಿಕತೆಯ ಮೋಡಿಯಲ್ಲಿ ಮೃಗೀಯತೆ ತಾಂಡವವಾಡುತ್ತಿದೆ. ಆಧುನಿಕತೆಯ ಮೋಡಿಯಲ್ಲಿ ಮೃಗೀಯತೆ ತಾಂಡವವಾಡುತ್ತಿದೆ. ಆಧುನಿಕತೆ ಎಂಬ ಮರೀಚಿಕೆಯಲ್ಲಿ ಸಹಜೀವಿಗಳನ್ನು ಗೌರವಿಸಲು ಸಮಯವಿಲ್ಲಿದೆ. ಆಧುನಿಕತೆ ಎಂಬ ಮರೀಚಿಕೆಯಲ್ಲಿ ಸಹಜೀವಿಯನ್ನು ಗೌರವಿಸಲು ಸಮಯವಿಲ್ಲಿದೆ. ಜಗತ್ತು ಉನ್ನತ ಹಾದಿಯತ್ತ, ಆದರೆ ಮನುಕುಲ ಅವಮಾನವೆಯತ್ತ. ಜಗತ್ತು ಉನ್ನತಿಯ ಹಾದಿಯತ್ತ, ಆದರೆ ಮಾನವ ಕುಲ ಅಮಾನವೀಯರತ್ತ. ಸಿರಿಮಂತಿಕೆಯ ಮರೆಯಲ್ಲಿ ಮರೆತು ಬಿಟ್ಟೆ ಬಡತನವನ್ನು. ಸಿರಿಮಂತಿಕೆಯ ಮರೆಯಲ್ಲಿ ಮರೆತು ಬಿಟ್ಟೆ ಬಡತನವನ್ನು. ಸಂಪತ್ತೊಂದು ಮಾಯ, ಸಂಪತ್ತೊಂದು ಮಾಯ. ನಿನಗೆ ಸಿಕ್ಕಿದಲ್ಲಿ ನೀಡಲು ನಿನಗೇಕೆ ಅಸಮಾಧಾನ. ಶ್ರೀಮಂತಿಕೆ ಎಂದು ಹೇಳಿ ನೀನು ಜಂಬ ಕೊಚ್ಚಬೇಡ. ನಾನು ಬಡವನಾದ ಕಾರಣವೇ ನೀ ಶ್ರೀಮಂತ. ಸಿರಿವಂತಿಕೆ ಎಂದು ಹೇಳಿ ನೀ ಜಂಬ ಕೊಚ್ಚಬೇಡ. ನಾನು ಬಡವನಾದ ಕಾರಣ ನೀನು ಶ್ರೀಮಂತ. ಕಪ್ಪು ಎಂದು ಹೇಳಿ ಗೇಲಿ ಮಾಡಬೇಡ. ನಿನಗೆ ಬಿಳಿ ಚರ್ಮ ಕೊಟ್ಟ ದೇವನೇ ನನ್ನ ದೇವ. ನಾನು ಮೇಲು ಜಾತಿ, ನೀನು ಕೀಳು ಜಾತಿ ಎಂದು ಗೊಣಗಬೇಡ. ಸಿರಿಮಂತಿದೆ ಬಡತನದ ಹಾದಿ, ಸಿರಿಮಂತಿಕೆಗೆ ಇದೆ ಬಡತನದ ಹಾದಿ. ನಾನು ಬಿಳಿಯ ನೀನು ಕರಿಯ ಎಂಬ ಭೇದ ಬೇಡ. ನಾನು ಮಾನವ, ನಾವು ಮಾನವೀಯರು ಎಂದು ಹೇಳಿ ನಮಗೆ ಮುಂದೆ ಸಾಗೋಣ. ಅಸ್ಸಲಾಮು ಅಲೈಕುಂ. ಸುಂದರ ಆಕರ್ಷಕ ಶಬ್ದ ಭಂಡಾರಗಳೊಂದಿಗೆ, ಅಷ್ಟೇ ತಾತ್ವಿಕ ಸಂದೇಶಗಳೊಂದಿಗೆ ಮುಂದುವರಿಯುತ್ತಿರುವ ಕವನ ವಾಚನ